ಇದು ಓಕೆ. ಸರ್ ನಿಮ್ದು ಬುಲೆರ ಯಾವ ಸರ್ ಗಾಡಿ ಇರೋದು? ಪಿಕಪ್ ಸರ್, ಬುಲೋರೋ ಪಿಕಪ್. ಬುಲೆರೋ ಪಿಕಪ್ ಬುಲೋರೋ ಮ್ಯಾಕ್ಸ್ ಟ್ರಕ್ ಸರ್. ಮ್ಯಾಕ್ಸ್ ಟ್ರಕ್ಸ್ ಹಾ ಸರ್. ಎಷ್ಟು ಸರ್ ಮಾಡಲ್ಲ? 20 ಸರ್. 20 ಎಷ್ಟು ಹೇಳ್ತಾ ಇದಾರೆ ಸರ್ ರೇಟ್? ಅದು ಎಲ್ಲ ಸರ್ 11 ಲಕ್ಷ ಆಗಿದೆ ಅದು ಎಲ್ಲ. ಹೌದಾ? ಮೊಬೈಲ್ ಕ್ಯಾಂಟೀನ್ ಮಾಡಕ್ಕೆ. ಹೌದು ಸರ್. ಮೊಬೈಲ್ ಕ್ಯಾಂಟೀನ್ ಗಾಡಿ ವಿತ್ ಅದ. ಹೌದು ಸರ್. ಅದು ಹೌದಾ ಸರ್, ಮತ್ತೆ ಇವಾಗೆಲ್ಲ ಕ್ಲಿಯರ್ ಮಾಡಿದ್ರೆ ಸರ್ ಅಮೌಂಟ್? ಏನು ಲೋನ್ ಏನಿಲ್ಲ ಸರ್? ಅದು ಒಂದು 3 ಲಕ್ಷ ತನ ಐತೆ ಸರ್ ಬ್ಯಾಂಕ್ ಅಲ್ಲಿ. ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್. ಪಾರ್ಟಿ ಏನು ಮಾಡಿ ಕೊಡ್ತೀರಾ? ಹಾ ಸರ್. ಎಷ್ಟು ಹೇಳ ಸರ್ ಇವಾಗ ರೇಟ್? ಸರ್ ಅದು 9 ಲಕ್ಷಕ್ಕಾದ್ರೂ ಬಿಡ್ತೀವಿ ನೋಡಿ ಸರ್, ಎಲ್ಲ ಟೋಟಲ್ ಬಾಡಿ ಗಿಡಿ ಎಲ್ಲ. ಹೌದು ಸರ್, 9 ಲಕ್ಷಕ್ಕೆ ಬಿಡ್ತೀರಾ? ಹಾ ಸರ್. ಸರ್ ಹಾಕ್ತೀನಿ ಸರ್, ಯೂಟ್ಯೂಬ್ಗೆ ಹಾಕ್ತೀನಿ. ಹಾ ಸರ್. ಯಾರಾದ್ರೂ ವ್ಯೂವರ್ಸ್ ಫೋನ್ ಮಾಡ್ತಾರೆ, ನಿಮ್ ಗಾಡಿ ಸೇಲ್ ಆಗುತ್ತೆ. ಇದು ಲೊಕೇಶನ್ ಯಾವ ಸರ್ ನಿಮ್ದು ಅಡ್ರೆಸ್? ಸಿರ್ವಾರ್ ಸರ್, ಸಿರ್ವಾರ್. ಸಿರ್ವರ್ ಡಿಸ್ಟಿಕ್? ರಾಯಚೂರು ಸರ್. ರಾಯಚೂರು ಡಿಸ್ಟಿಕ್? ಹಾ ಸರ್. ರಾಯಚೂರು ಡಿಸ್ಟಿಕ್ ಇಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಮೂರಿಗೆ? 36 ಕಿಲೋಮೀಟರ್ ಸರ್. 36 ಕಿಲೋಮೀಟರ್ 36 ಕಿಲೋಮೀಟರ್ ಸರ್. 36 ಕಿಲೋಮೀಟರ್ ಆಗುತ್ತೆ. ಹಾ ಸರ್. ಸರ್ ಎಲ್ಲ ಟೈರ್ಸ್ ಎಲ್ಲ ಹೊಸವೇ ಅಲ್ಲ ಸರ್? ಅವಾಗ ಎಲ್ಲ ಹೊಸವೇ ಸರ್. ರನ್ ಕೂಡ ಬಹಳ ಆಗಿಲ್ಲ ಸರ್. ಒಂದ್ 4,000 ರನ್ನಿಂಗ್. ಮಾರಾಕ್ತಾ ಇರೋದಾ ನೀವು? ಹಾ ಸರ್. ಇವಾಗ ಮಾರಾಕ್ತಾ ಇರೋದು ಬೇರೆ ಗಾಡಿ ತಗೊಳಕ ನೀವು? ಯೂಸ್ ಇಲ್ವಾ ನಿಮ್ಗೆ ಅದು? ಇಲ್ಲ ಸರ್, 2 ಸಲ ಅದು ತಂದಿ ಕೋವಿಡ್ ಇದಾಗ್ಬಿಟ್ಟದ ಸರ್ ಅದು. ಹೌದಾ? ಕೋವಿಡ್ ಇದ್ರಾಗ ಬಂದ್ಬಿಟ್ಟದಲ್ಲ. ಹೌದು ಸರ್. ಹೌದು ಸರ್. ಹಂಗಾಗಿ ಅದು ಕ್ಯಾಂಟೀನ್ ನಡೀತಾ ಇಲ್ಲ ಇಲ್ಲಿ ನಮ್ಮಲ್ಲಿ. ನಡೀತಾ ಇಲ್ಲ. ಹೌದು ಸರ್. ಸಿಟಿಗಳಲ್ಲಿ ನಡೀತದೆ ಸರ್. NH ರೋಡ್ ಇರ್ತದಲ್ಲ. ಹೌದು ಸರ್. ಇವಾಗ ಯಾರಾದ್ರೂ ಅದು ಬಾಡಿ ಚೇಂಜ್ ಮಾಡ್ಕೋಬೇಕಲ್ಲ ಸರ್, ಅವ್ರು ಬಾಡಿಗೆಗಳು ಅವರು ಆಗ್ಲಿ ಟೊಮೊಟೊ ಈ ತರ ಏನೋ ನೋಡಿ ಅವ್ರು ಇರ್ತಾರಲ್ಲ, ಸರ್. ಬಾಡಿ ಚೇಂಜ್ ಮಾಡ್ಕೋಬೇಕಲ್ಲ ಸರ್ ಅದು ಗಾಡಿದು? ಬಾಡಿ ಚೇಂಜ್ ಮಾಡ್ಕೋಬೇಕು ಸರ್. ಅದು ಇಲ್ಲಾಂದ್ರೆ ಕ್ಯಾಂಟೀನ್ ಎಲ್ಲ ವಿತ್ ತಗಂತೀವಿ ಅಂದ್ರೆ ಅದು ಸರಿ ಸರ್. ಬಾಡಿ ಒಬ್ರಿಗೆ ಮತ್ತೆ ಗಾಡಿ ಒಬ್ರಿಗೆ ಅಂದ್ರೆ ಹಂಗನು ಮಾಡಿಕೊಡ್ತೀವಿ ಸರ್. ಹಂಗೆ ಮಾಡ್ಕೊಡ್ತೀರಾ? ಹಂಗನು ಮಾಡಿಕೊಡ್ತೀವಿ ಸರ್. ಓಕೆ ಸರ್, ಹೆಂಗಾದ್ರೂ ನೋಡೋಣ, ಯಾರಿಗಾದ್ರೂ ಯೂಸ್ ಆಗುತ್ತೆ ಯೂಟ್ಯೂಬ್ ಹಾಕ್ತಿವಿ. ಸರ್. ನಮ್ ವ್ಯೂವರ್ಸ್ ಎಲ್ಲ ಬುಲೆರೋ ಹಾಕಿ ಸರ್ ಅಂತ ಕಾಮೆಂಟ್ ಮಾಡ್ತಾ ಇದಾರೆ. ಓಕೆ ಸರ್. ಯೂಟ್ಯೂಬ್ ಹಾಕ್ತೀನಿ ಸರ್, ಇವಾಗ ಕಳ್ಸಿ ಸರ್ ಫೋಟೋಸ್ ಎಲ್ಲ. ಕಳಿಸ್ತೀನಿ ಸರ್. ನಮ್ ಚಾನಲ್ ನೋಡ್ತಾ ಇರ್ತೀರಾ ಸರ್ ಯಾವಾಗ್ಲೂ? ಖಂಡಿತ ಸರ್. ನಿಮ್ಮ ಚಾನಲ್ ಒಂದು ಬಿಡ್ತಾ ಇಲ್ಲ ಸರ್ ನಾನು. ಹೌದಾ ಸರ್? ಥ್ಯಾಂಕ್ ಯು ಸರ್. ಎಲ್ಲ ಕಂಟಿನ್ಯೂ ಎಲ್ಲ ನೋಡ್ತಾ ಇದ್ದೀನಿ. ಹೌದು ಸರ್, ಎಲ್ಲಾ ವೆಹಿಕಲ್ ಗಾಡಿಗಳು ಬಿಡ್ತಾ ಇದ್ರೆ ಎಲ್ಲ ಸೇಲ್ ಆಗಿದಾವಂತೆ, ಎಲ್ಲ ಫೋನ್ ಮಾಡ್ತಾವ್ರೆ. ಹೌದು ಸರ್. ಅದಕ್ಕೆ ಸರ್ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಲಿ ಎಲ್ಲ ಪಬ್ಲಿಕ್ ಗೆ ಅಂತ ಒಳ್ಳೆ ವಿಡಿಯೋಸ್ ಮಾಡ್ತಾ ಇದೀನಿ ಸರ್. ಅದೇ ಇದು ಮೊಬೈಲ್ ಕ್ಯಾಂಟೀನ್ ಇದ್ ಮಾಡ್ತೀವಿ ಸರ್. ಇಲ್ಲ ಬುಲೋರ್ನ ಇನ್ನೊಂದು ಇನ್ನೊಂದು ಅಶೋಕ್ ಲೇಲ್ಯಾಂಡ್ ದೋಸ್ತ ಸರ್. 2012 ಒಂದಿದೆ ನಮ್ಮ ಅಶೋಕ್ ಲೇಲ್ಯಾಂಡ್. ನಮ್ದೇ, ನಮ್ ಕಡೆಗೆ ಇದೆ. ಕಳ್ಸ್ಕೊಡಿ ಸರ್, ಹಾಕ್ತೀನಿ ಯೂಟ್ಯೂಬ್ಗೆ. ಅದು ಇದೊಂದು 2 ಹಾಕಿ ಸರ್. 2 ಇವಾಗ ಹಾಕ್ತೀರಾ ಸರ್? ಇವಾಗ ನಮ್ಮ ವಾಟ್ಸ್ಆಪ್ ಕಳಿಸ್ತೀರಾ? ಕಳಿಸ್ತೀನಿ ನೋಡಿ ಸರ್. ಕಳಿಸಿ, ನಾನು ಯೂಟ್ಯೂಬ್ಗೆ 2 ಅಪ್ಲೋಡ್ ಮಾಡ್ತೀನಿ ಸರ್. ಅದು ನಿಮ್ದೇನಾ ಅಶೋಕ್ ಲೇಲ್ಯಾಂಡ್ ಗಾಡಿಗಳು? ನಮ್ದೇ ಸರ್. ಅದು ನಿಮ್ದೇನಾ? ನಮ್ದೇ. ಹಾ ಸರ್. ಅದು ನಮ್ಮ ಹೆಸರಿಲ್ಲ, ಇದು ಬರುತ್ತೆ ಸರ್. ಬೇರೆ ಕಡೆ ನಮ್ಮ ಫ್ರೆಂಡ್ ಕಡೆ